ವೀಕ್ಷಕರೇ, ಭಾರತೀಯ ಅಡಿಗೆ ಮನೆಗೆ ಸ್ವಾಗತ. ಇವತ್ತು ನಾನು ತೊಂಡೆಕಾಯಿ ಪಲ್ಯನ ಮಾಡ್ತಾ ಇದ್ದೀನಿ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ನೋಡ್ಕೊಳ್ಳೋಣ. ನಾನು ತೊಂಡೆಕಾಯಿನ ಇದನ್ನ ಚೆನ್ನಾಗಿ ತೊಳೆದು ನಾನು ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿಲ್ಲ, ಉದ್ದುದ್ದಾಗಿ. ಇದಕ್ಕೆ ನಾನು ಕಾಬೂಲ್ ಕಳ್ಳೆ ತಗೊಂಡಿದ್ದೀನಿ. ಇದು ನೆನೆಗೆ ಹಾಕಿ 2 ವಿಸಿಲ್ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ ಮತ್ತೆ ಒಣಕೊಬ್ಬರಿ ಪುಡಿ, ಮೆಣಸಿನ ಪುಡಿ, ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಉಪ್ಪು, ಎಣ್ಣೆ ಮತ್ತೆ ಜೀರಿಗೆ, ಸಾಸಿವೆ, ಅರಿಶಿನ. ನಮಗೆ ಇಷ್ಟು ಬೇಕಾಗುತ್ತೆ. ತುಂಬಾನೇ ಬೇಗ ಆಗುತ್ತೆ. ತೊಂಡೆಕಾಯಿ ಸ್ವಲ್ಪ ಬೇಯಕ್ಕೆ ಟೈಮ್ ಹಿಡಿಯುತ್ತೆ ನಮಗೆ. ಬನ್ನಿ ಮಾಡಕ್ಕೆ ತಯಾರಿ ಮಾಡ್ಕೊಳ್ಳೋಣ. ನಾನು 4 ರಿಂದ 5 ಚಮಚ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಸಾಸಿವೆ ಹಾಕೊಂತೀನಿ. ಸಾಸಿವೆ ಸಿಡ್ತಾ ಇದೆ. ಜೀರಿಗೆ ಹಾಕೊಂಡಿದ್ದೀನಿ. ಮತ್ತೆ ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಜೊತೆಗೆ ಈರುಳ್ಳಿ ಇವೆಲ್ಲ ಸೇರಿ ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಮತ್ತೆ ಧನಿಯಾ ಪುಡಿ, ಮೆಣಸಿನ ಪುಡಿ. ನಾನು ಅರ್ಧ ಕಿಲೋ ಅಷ್ಟು ತೊಗೊಂಡಿದ್ದೀನಿ. ಅರ್ಧ ಕಿಲೋಕ್ಕಿಂತ ಜಾಸ್ತಿ ತೊಗೊಂಡಿದ್ದೀನಿ ತೊಂಡೆಕಾಯಿನ. ಸೊ ಹಾಗಾಗಿ 2 ಮತ್ತೆ ಸ್ವಲ್ಪ ಹಾಕ್ತಾ ಇದ್ದೀನಿ. 2 ಚಮಚನೂ ಸ್ವಲ್ಪ. ಈ ಕಾಬೂಲ್ ಕಳ್ಳೆ ಬೇಯಿಸ್ಕೊಂಡು ಅದರಲ್ಲಿ ನೀರು ಇರೋದು ಸಹ ಎಲ್ಲ ಸೇರಿ ಹಾಕ್ತಾ ಇದ್ದೀನಿ. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ತೊಂಡೆಕಾಯಿನ ಹಾಕೊಳ್ತಾ ಇದ್ದೀನಿ. ತೊಂಡೆಕಾಯಿಗೆ ನಮಗೆ ನೋಡಿಕೊಂಡು ಉಪ್ಪು ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದು 15 ನಿಮಿಷ ಒಂದು ಪ್ಲೇಟನ್ನು ಮುಚ್ಚಿಡಬೇಕು. 15 ನಿಮಿಷದಲ್ಲಿ ಒಂದು 2 ಸಲ ನಾವು ಒಳಗಿಂದ ತಿರುಗಿಸ್ಬೇಕು. ಈಗ ಒಂದ್ಸಲ ತಿರುಗಿಸ್ತೀನಿ. ಒಳಗಿಂದ ತಳ ಹಿಡಿದಿರ ನಾವು ಈ ರೀತಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕೆಲ್ಲ ಒಳಗಿಂದ. ಈಗ ಮತ್ತೆ ಒಂದ್ಸಲ ಮುಚ್ಚಿಡ್ತೀನಿ. ಈಗ 15 ನಿಮಿಷ ಆಗಿದೆ. ಮತ್ತೆ ಒಳಗಿಂದ ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಬೆಂದಿದೆ, ಸಾಫ್ಟ್ ಆಗಿದೆ. 1 ಸೆಕೆಂಡ್ ಹೀಗೆ ಮುಚ್ಚಿಟ್ಟು ಮತ್ತೆ ತೆಗಿತೀನಿ. ಸಾಫ್ಟ್ ಆಗಿ ಬೆಂದಿದೆ. ಈಗ ನಾವು ಒಳಗಿಂದ ಈ ರೀತಿ ತಿರುಗಿಸ್ಕೋಬೇಕು, ಇಲ್ಲಾಂದ್ರೆ ಒಳಗಡೆ ತಳನ ಹಿಡಿಯುತ್ತೆ. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಮತ್ತೆ ಒಣ ಕೊಬ್ಬರಿ. ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಸೊ ಇದು ಆಗಿದೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ತುಂಬಾನೇ ಬೇಗ ಆಗುತ್ತೆ. ನಾವು ಕಾಬೂಲ್ನ ಸ್ವಲ್ಪ ನೆನೆಸಿ ಬೇಯಿಸ್ಕೊಂಡು ಇಟ್ಕೊಂಡ್ರೆ, ಮತ್ತೆ ನಾವು ತೊಂಡೆಕಾಯಿನ ಸಣ್ಣ ಸಣ್ಣ ಉದ್ದುದ್ದ ಹೆಚ್ಚಿಟ್ಕೊಂಡ್ರೆ ತುಂಬಾನೇ ಬೇಗ ಬೆಂದೋಗುತ್ತೆ. ಇದು ನಾವು ಎಣ್ಣೆಯಲ್ಲೇ ಬೇಯಿಸ್ಕೊಂತೀವಿ. ನಾವು ಸ್ವಲ್ಪನೇ ನೀರು ಹಾಕಿದ್ದು, ಕಾಳು ಬೆಂದಿರೋ ನೀರು ಮಾತ್ರ ಹಾಕಿದ್ದೀನಿ ಅಷ್ಟೇ. ಅಂದ್ರೆ 15 ನಿಮಿಷದಲ್ಲಿ 1-2 ಸಲ ಮಿಕ್ಸ್ ಮಾಡಬೇಕು ಒಳಗಿಂದ. ಸೊ ಹಾಗಾಗಿ ನಮಗೆ ಒಳಗಡೆ ತಳ ಹಿಡಿಯಲ್ಲ, ಮಸಾಲೆ ಎಲ್ಲ ಸೀದೋಗಲ್ಲ. ಈ ರೀತಿ ಮಾಡ್ಕೊಂಡು ನಾವು ಮೇಲ್ಗಡೆ
ಈ ರೀತಿ ಕೊತ್ತಂಬರಿ ಸೊಪ್ಪು ಕೊಬ್ಬರಿನ ಹಾಕೊಂಡು ಲಾಸ್ಟಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮುಂಚೆನೆ ಕೊಬ್ಬರಿ ಹಾಕ್ಬಿಟ್ರೆ ಒಳಗಡೆ ತುಂಬಾನೇ ಬೇಗ ತಡ ಹಿಡಿಯುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. ನನ್ನ ರೆಸಿಪಿ ನೋಡೋದಿನ ನನ್ನ ಕಡೆ ನನಗೆ ಧನ್ಯವಾದ.